कावेरी आणि म्हादाईबाबत राजकीय ड्रामा होऊ नये या दोन्ही नद्यांच्या विचाराबाबत सरकारने विलंबाने धोरण अवलंबले तर आम्हीच योजनेला प्रारंभ करू असा इशारा कर्नाटक राज्य रयत संघ आणि हसिरू सेना राज्याध्यक्ष कोडिहल्ली चंद्रशेखर यांनी सरकारला दिला आहे। बुधवारी शहरातील पत्रकारांशी संवाद साधताना ते म्हणाले की कृष्णाच्या न्यायालयीन निर्णयाचा निकाल लागूनही कृष्णेच्या पाण्याचा वापर मोठ्या प्रमाणात झालेला नाही। योजनेची अंमलबजावणी केली गेली नाही म्हणून असमाधान व्यक्त केले आहे। ಕಾವೇರಿ ಮತ್ತು ಮಾದಾಯಿಗೆ ಸಂಬಂಧಪಟ್ಟಂಗೆ ಇದೊಂದು ರಾಜಕೀಯ ಡ್ರಾಮಾ ಆಗಬಾರದು। ಈಗಾಗಲೇ ಕೃಷ್ಣ ಕೊಳ್ಳಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಸಕಾಲಕ್ಕೆ ಯೋಜನೆಗಳನ್ನೆಲ್ಲ ತಗೊಂಡ್ಬಿಡ್ತೇವೆ ಮಾಡ್ತೇವೆ ಅಂತ। ನಾವು ಕೃಷ್ಣದ ಟ್ರಿಬ್ಯುನಲ್ ಅವಾರ್ಡ್ ಬಂದರೂ ಕೂಡ ನಾವು ಪೂರ್ಣ ಪ್ರಮಾಣದಲ್ಲಿ ಕೃಷ್ಣ ನೀರನ್ನು ಬಳಕೆ ಮಾಡ್ಕೊಳ್ಳೋಕ್ಕಾಗಿಲ್ಲ। ಇನ್ನು ಸ್ಕೀಮ್ ಇನ್ನೂ ಇಂಟ್ರೊಡ್ಯೂಸ್ ಮಾಡಿಲ್ಲ, ನಾವು ಹಿಂದೆ ಬಿದ್ದಿದ್ದೀವಿ। ಆ ಕಾರಣಕ್ಕೆ ಆಂಧ್ರದಲ್ಲಿ ತಾನು ಮಾಡೋದಕ್ಕೆ ಮುಂಚೆನೇ ಅವರು ಪೂರ್ತಿ ನೀರಿಗಿಂತ ಜಾಸ್ತಿ ಡೆವಲಪ್ಮೆಂಟ್ ಮಾಡ್ಕೊಂಡವ್ರು। ನಾವು ಈಗ ಕೆನಾಲ್ ತೆಗೆಯೋದಕ್ಕೆ ನಾವು ಓಡಾಡ್ತಾ ಇದ್ದೀವಿ। ಇದರ ಬಗ್ಗೆ ಸೀರಿಯಸ್ ಆಗಿ ನಮ್ಮ ಮುಖ್ಯಮಂತ್ರಿಗಳು ಗಮನ ಹರಿಸ್ಬೇಕು। ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಕಾವೇರಿದು ಏನು ಅದನ್ನು ನೀರನ್ನು ಅಲ್ಲಿ ಮೇಕೆದಾಟು ಅಣೆಕಟ್ಟೆ ಕಟ್ಕೊಂಡ್ರೆ ಸುಮಾರು ಒಂದು 26 TMC ನೀರು ಉಳಿತಾಯ ಆಗುತ್ತೆ। ಅದನ್ನು ಬಳಕೆ ಮಾಡ್ಕೊಳ್ಳೋದಕ್ಕೆ ತಾವು ಅಡಿಗಲ್ಲಾಕಿ ಯೋಜನೆಯನ್ನು ಪ್ರಾರಂಭ ಮಾಡಬೇಕಂತೇಳಿ ಅದನ್ನು ಜೊತೆಗೆ ಮಾದಾಯಿದು ಹೇಳ್ತಾ ಇದ್ದೀವಿ। ಇದನ್ನು ಅಂತಾರಾಜ್ಯ ಸಮಸ್ಯೆಯಾಗಿ ಮಾರ್ಪಾಡು ಮಾಡಿದ್ದಾರೆ। ಈಗಾಗಲೇ ಏನು ಮಹಾರಾಷ್ಟ್ರ ಅಲ್ಲ ಗೋವಾದವರು ಈಗ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ। ಈಗ ಮಾದಾಯಿ ಮತ್ತು ಕಾವೇರಿ ರಾಜ್ಯ ಸರ್ಕಾರ ವಿಳಂಬ ನೀತಿ ಮುಂದುವರೆದ್ರೆ ನಾವೇ ಅಡಿಗಲ್ಲನ್ನು ಹಾಕ್ತೀವಿ, ನಾವು ಕೆಲಸ ಶುರು ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ। देशात सुमारे 16 राज्यांवर भाजप प्रशासन चालवत आहे। कर्नाटक राज्य 3 कृषी विधेयकांमध्ये दुरुस्ती येडियुरप्पा सरकार कार्यकाळात केले होते। याला मागे घेण्यास मुख्यमंत्री बसवराज बोम्माई यांना पत्र लिहिण्याचे ते म्हणाले आहेत।